ನಟ ಶಿವರಾಜ್ ಕುಮಾರ್ ಅವರಿಗೆ ಬೆಳ್ಳಂಬೆಳಗಿನ ಆಘಾತ ಆಗಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಸದ್ಯ ನಟ ಶಿವರಾಜ್ ಕುಮಾರ್ ಅವರಿಗೆ ಭಾಳ ಬೇಜಾರಾಗಿದೆ, ಹಾಗೆ ನೋವಿನಲ್ಲಿದ್ದಾರೆ ಕೂಡ, ಆಘಾತ ಕೂಡ ಆಗಿದೆ. ಏನಾಗಿದೆ ನೋಡೋಣ. ಮನೆ ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಮರದಲ್ಲೇ ಕ್ಲಿಕ್ ಮಾಡಿ ಸ್ನೇಹಿತರೆ. ಹೌದು, ಸದ್ಯ ಶಿವರಾಜ್ ಕುಮಾರ್ ಅವರು ಜೇಮ್ಸ್ ಚಿತ್ರದ ಡಬ್ಬಿಂಗ್ ಸಮಯದಲ್ಲಿ ತುಂಬಾ ಕಣ್ಣೀರಿಟ್ಟಿದ್ದಾರಂತೆ. ಹೌದು, ಯಾಕೆಂದರೆ ತಮ್ಮ ತಮ್ಮ ಅಭಿನಯ ಮಾಡ್ತಾರೆ ನೋಡಿ ತುಂಬಾ ನೋವು ಪಟ್ಟಿದ್ದಾರೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಯಾಕೆ ಈ ಥರ ಬಿಟ್ಟು ಹೋದ ಇವನು, ಯಾರು ಯಾರಿಗೆ ಏನು ನಾವು ಮಾಡಿದ್ವಿ ಅಂತ ಹೇಳಿ ಶಿವರಾಜ್ ಕುಮಾರ್ ಅವರು ಕಣ್ಣೀರಿಟ್ಟಿದ್ದಾರೆ. ಸದ್ಯ ಈ ಸಮಯ ನೆನೆಸ್ಕೊಂಡಂಥ ಸದ್ಯ ಶಿವರಾಜ್ ಕುಮಾರ್ ಅವರು ತುಂಬಾ ನೋವು ಪಟ್ಟಿದ್ದಾರೆ. ಆ ಸಮಯದ ಅವರು ಹೇಳಿದ್ರಂತ ಪ್ರೊಡ್ಯೂಸರ್ಗೆ ನಿಮ್ಮ ಕೈಲಿ ಸಾಧ್ಯ ಆಗಲ್ಲ ಡಬ್ಬಿಂಗ್ ಮಾಡೋದಕ್ಕೆ, ದಯವಿಟ್ಟು ನೀವೇ ಬೇರೆಯವ್ರ ಕೈಲಿ ಮಾಡ್ಕೊಂಡಿದ್ದಾಗ ನಿಮ್ಮ ತಮ್ಮನ ವಾಯ್ಸು ಸಿಂಕ್ ನಿಮ್ಮದೇ ಆಗೋದು ಸರ್, ದಯವಿಟ್ಟು ನೀವು ಬಿಟ್ಟು ಬೇರೆ ಮಾಡೋಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಜೇಮ್ಸ್ ಡಬ್ಬಿಂಗನ್ನು. ಸದ್ಯ ಪುನೀತ್ ರಾಜ್ಕುಮಾರ್ ಅವರ ವಾಯ್ಸನ್ನು ಸದ್ಯ ಈಗ ಶಿವರಾಜ್ ಕುಮಾರ್ ಅವರಿಗೆ ಕೊಟ್ಟಿದ್ದಾರೆ. ಸದ್ಯ ಚಿತ್ರದ ಒಂದೊಂದು ದೃಶ್ಯಗಳು ಕೂಡ ಅದ್ಭುತವಾಗಿದೆ. ಆಗ ಒಂದೊಂದು ಸೀನ್ಗಳು ಕೂಡ ನೋಡ್ತಾ ಇದ್ರೆ ಪುನೀತ್ ರಾಜ್ಕುಮಾರ್ ಮತ್ತೆ ಎದ್ದು ಬಂದಂಗೆ ಕಾಣ್ತಾ ಇದೆ. ಇನ್ನು ಇಷ್ಟು ಸ್ಕ್ರೀನಲ್ಲಿ ಹಿಂಗೆ ಕಾಣಬೇಕಾದ್ರೆ ಬಿಗ್ ಸ್ಕ್ರೀನಲ್ಲಿ ಹಿಂಗೆ ಕಾಣ್ಬೋದು ಅಂತ ಕೂಡ ಅವರು ಯೋಚನೆಯನ್ನು ಮಾಡಿದ್ದಾರೆ ಶಿವರಾಜ್ ಕುಮಾರ್ ಅವರು. ಏನೇ ಆಗಲಿ ಶಿವರಾಜ್ ಕುಮಾರ್ ಅವರಿಗೆ ಧೈರ್ಯ ಬರಲಿ, ಹಾಗೆ ಅವರಿಗೆ ನೋವು ಬರ್ಸೋ